ಎಲೆ ವಿಧಿ ಕೊನೆಗೂ ನಿನ್ನ ಕಠೋರ ಕರಗಳಿಂದ ನನ್ನನ್ನು ಕಷ್ಟಕ್ಕೆ ಗುರಿ ಮಾಡಿದೆಯಾ? ಬಾಲ್ಯದಲ್ಲಿಯೇ ತಂದೆ ತಾಯಿಯನ್ನ ಕಳೆದುಕೊಂಡು ಅತ್ತೆ ಮಾವ ಹಾಗೂ ಪತಿ ಸೇವೆಯನ್ನ ಮಾಡಿ ಈ ಜನ್ಮ ಸಾರ್ಥಕತೆಯನ್ನು ಹೊಂದಬೇಕಿದ್ದ ನನ್ನನ್ನು ನನ್ನ ಪತಿ ಸೇವೆಯಿಂದ ದೂರವಿರಿಸಿದೆ ಸ್ವಾಮಿ. ತಾವು ಈ ನಿಮ್ಮ ಸತಿಯನ್ನ ಮರೆತಿರುವಿರ ಸ್ವಾಮಿ? ಇಲ್ಲ, ನನ್ನ ಸ್ವಾಮಿಯಿಂದ ನನ್ನ ಮರೆಯಲು ಸಾಧ್ಯವಿಲ್ಲ. ಅಯ್ಯೋ ದೇವ ದಯಾಮೂರ್ತಿ, ನನ್ನ ಪತಿಯ ಪಾದ ಸೇವೆಯನ್ನು ಕರುಣಿಸುತ್ತದೆ. ನನ್ನ ಪತಿಯ ಪಾದ ಸೇವೆಯನ್ನು ನಿನಗಾಗಿ ಹಾಕುವುದರಿಂದ ಬಂದೆ. ನೀನು ನನ್ನವಳಾಗಬೇಕೆನ್ನುವ ಮುಂದೆ ನೀನು ಜಾರಿನಿಯಾಗಿರುವೆಂದು ಕೇಳಿ ನಿನ್ನ ಗಂಡನ ತಲೆ ಕೆಟ್ಟು ಹೋಗಿದೆ. ಹುಚ್ಚನಾಗಿ ಕಪಿಗಳಾಗಿ ಬೀದಿ ಬೀದಿಯಲ್ಲಿ ಅಲಿಯುತ್ತಿರುವನು ಆ ನಿನ್ನ ಪತಿ. ನಿನ್ನ ಮೇಲೆ ಲಾವಣ ಪ್ರೀತಿ. ನೀನು ನನ್ನವಳಾದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಸರಸ್ವತಿ, ನೀನೆಲ್ಲಿಗೆ ಹೋಗಬೇಡ. ನನ್ನನ್ನು ದೂರಿಸಿ ಕಣ್ಣೀರುತ್ತ ಕಾರಣದಲ್ಲಿ ಸುಮ್ಮನೆ ತಿರುಗಿದೆಯಾದ ನಿನ್ನ ಸೌಂದರ್ಯವೆಲ್ಲ ಹಾಳಾಗಿ ಹೋಗುವುದು ಮಾನ್ಯ. ನಿನ್ನ ದುಃಖವನ್ನು ದೂರಿಸುವುದಕ್ಕಾಗಿ ಬಂದಿರುವೆ ನಾನಿನ ಮೇಲೆ. ಪಾಪಿ ಚಾಂಡಾಲ, ನೀನಿನ್ನೂ ಬದುಕಿರುವೆಯ? ನನ್ನ ಮೇಲೆ ನೀನು ಕರುಣೆ ತೋರಿಸುವೆಯ? ಆ ಕರುಣೆ ನಿನ್ನಲ್ಲಿ ಇದ್ದರೆ ನನ್ನನ್ನು ಕಾಮುಕ ದೃಷ್ಟಿಯಿಂದ ನೋಡುತ್ತಿರಲಿಲ್ಲ. ಗೆಳೆಯರ ಹೆಂಡತಿಯನ್ನೇ ಕೈ ಮಾಡಿ ಕರೆಯುವ ಈ ನಿನ್ನ ಕರಗಳಿಂದ ಕಳಚಿ ಬೀಳಲಿ. ಓರ್ವ ನಾರಿಯನ್ನು ಕಾಮುಕ ದೃಷ್ಟಿಯಿಂದ ನೋಡುವ ಈ ನಿನ್ನ ಕಣ್ಣುಗಳ ಬತ್ತಿ ಹೋಗಲಿ. ಓರ್ವ ಪತಿವ್ರತ ನಾರಿಯನ್ನು ಜಾರಿಣಿ ಎಂದು ಜರಿಯುವ ಈ ನಿನ್ನ ನಾಲಿಗೆಯಿಂದ ಸೆಳೆದು ಹೋಗಲಿ. ಎಲ್ಲೋ ಚಾಂಡಾಲ, ಕೇಳಿಲಿ, ನನ್ನ ಪತಿದೇವರೊಬ್ಬರೇ ನನ್ನ ದೇಹದೊಡೆಯರು. ಅನ್ಯರೆಲ್ಲರೂ ನನಗೆ ತಂದೆ ಸಮಾನರು. ನಶ್ವರವಾದ ಈ ಹಾಳು ಸೌಂದರ್ಯಕ್ಕೆ ಮಾರು ಹೋಗಿ ಅನಾಹುತದ ಆಳವಾದ ತೆಕ್ಕಿನಲ್ಲಿ ಬಿದ್ದು ಮರಣವನ್ನಪ್ಪಬೇಡ. ಸರಿಯೋ ಚಾಂಡಾಲ? ನಿನ್ನನ್ನು ಮುಟ್ಟಿದರೆ ನನಗೆ ಮರಣ ಬರಬಂದೆ. ಬರಲಿ. ಶ್ರೇಷ್ಠಿಯ ಮೇಲೆ ಜನ್ಮವೆತ್ತಿದ ಪ್ರತಿ ಒಂದು ಜೀವಿಯ ಬೆನ್ನ ಮೇಲೆ ಮರಣವೆಂಬ 3 ಅಕ್ಷರದ ಮುದ್ರಿಕೆ ಓಡೇ ಬಂದಿಬಾರದು. ಈ ರಂಜನನು ಮರಣ ಕಂಜಿ ಹಿಂಜೆರನಲ್ಲ, ಸೌಂದರ್ಯದ ರಾಜ್ಯಗಿ ರಂಜೆಯನ್ನು ಹೋಲುವ ನೀನನ್ನು ಮುಟ್ಟಿದಾಗಲೇ ಆನಂದದ ಮರಚಿ ನನಗಿಲ್ಲ. ಓರುಳಿಲ್ಲದ ಮಾತನ್ನು ಹೇಳುತ್ತಾ ಹೊತ್ತು ಕಲಿಯಬೇಡ. ನನ್ನ ಹೇಳಿಕೆಂತೆ ವಶವಾಗದಿದ್ದರೆ ನಿನಗಿನ್ನೂ ಗತಿ ಇಲ್ಲ. ಈ ಸಮಾಜಕ್ಕೆಲ್ಲ ನಿನ್ನೋರ್ವಳೆ ಚಂದಿಕೆ. ರಾಜಿ ತಲೆ ತಗ್ಗಿಸವನು ಆ ಪೂರ್ಣಮಿ ಚಂದಿರ. ನಿಮ್ಮ ಚಂದಾದ ಮುಖ ಕಮಲಕ್ಕೆ ಆ ಬ್ರಾಹ್ಮಣ ಬುದ್ಧಿಯೇ ಬಯಸಬಹುದು. ನಿನ್ನಂಗ ಕಾಂತಿ ವರ್ಣಿಸಿ
ಬರೆಯಲಿಕ್ಕೆ ಸುಂದರಿ ಬಹು ದಿನದಿಂದಲೂ ಇರುವುದು ನಿನ್ನ ಮೇಲೆ ನನ್ನ ಬಯಕೆ. ಪಾಪಿ, ಇಂಥ ನೀಚ ಕೃತಿಯನ್ನಾಚರಿಸಿ ಹೋಗಬೇಡ ನರಕಕ್ಕೆ. ಈ ನಾರಿಯರ ರೂಪವು ನಿಮಿಷಾರ್ಧದಲ್ಲಿ ನಶಿಸಿ ಹೋಗುವುದಲ್ಲವೇನೋ ಪಾಪಿ. ಸಾಸಿವೆ ಕಾಳಿನಷ್ಟು ಸುಖಕ್ಕಾಗಿ ಅನುಭವಿಸಿ ಬೆಟ್ಟದಷ್ಟು ದುಃಖವನ್ನು ತಂದುಕೊಂಡು ಸಾವನ್ನಪ್ಪಬೇಡ. ಅಲ್ಲದೆ ಈ ಪತಿವ್ರತೆಯ ಕೋಪಾಗ್ನಿಯ ಕಿಡಿಯಲ್ಲಿ ಇಡೀ ಬ್ರಹ್ಮಾಂಡವೇ ಸುಟ್ಟು ಬೂದಿಯಾಗುವುದು. ಬೇಡ, ನನ್ನನ್ನು ತಡೆಯಬೇಡ. ನನಗೆ ಮುಂದೆ ಹೋಗಲು ದಾರಿ ಬಿಡು. ಸುಮ್ಮನೆ ವಶವಾಗುವೆಯೋ ಅಥವಾ ನನ್ನ ಕುಂಡಿನ ಗುರಿಯಾಗುವೆ. ಒಳ್ಳೆಯ ಮಾತಿನಿಂದ ಒಪ್ಪದಿದ್ದರೆ ನಿನ್ನನ್ನು ಸೊಟ್ಟು ಬಿಡಿ. ಹೂವಂದರೆ ದಾರಿ, ಇಲ್ಲದಿದ್ದರೆ ನನ್ನ ಸತಿ ಧರ್ಮದ ಶೀಲಕ್ಕಾಗಿ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಮಾನವನ್ನು ಕಳೆದುಕೊಂಡು ಬಾಳಲಾರೆ ಈ ಭೂಮಿಯ ಮೇಲೆ. ಈ ದೇಹ ರೂಪ ನಶ್ವರವೆಂದು ಅರಿತು ಅನ್ಯಾಯವನ್ನು ಆಚರಿಸುವ ನಿನ್ನಂಥ ಕಾಮುಕ ಸ್ವಾರ್ಥಿಗಳ ಸಮೂಹದಲ್ಲಿ ನಾನು ಜೀವಿಸಲಾರೆ. ಹೊಟ್ಟೆಗೆ ಹಿಟ್ಟಿಲ್ಲದೆ, ತೊಡಲು ಬಟ್ಟೆ ಇಲ್ಲದೆ, ನನ್ನವರನ್ನವರು ಯಾರಿಲ್ಲದೆ ನಿರ್ಘಾತಿಗಳಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಹೊತ್ತುರಿಗೆ ಬಂದಿದ್ದರು. ಇನ್ನೂ ನಿನ್ನ ಸೊತ್ತಿನ ನುಡಿಸುತ್ತಿಲ್ಲವೇ? ಸುಮ್ಮನೆ ವಶವಾಗಬೇಕು ಅಥವಾ ಸುಳ್ಳಾಗಬೇಕು. ಹೊಟ್ಟೆ ಪಾಡಿಗಾಗಿ ಹೆರವರನ್ನು ಕೂಡುವ ಹೀನ ಕುಲದವಳು ನಾನಲ್ಲ. ತನ್ನ ಸ್ವಾರ್ಥ ಸುಖಕ್ಕಾಗಿ ಶೀಲವನ್ನು ಕಳೆದುಕೊಳ್ಳುವವಳು ನಿಜವಾದ ಸ್ತ್ರೀ ಅಲ್ಲ. ಎಂಥ ಕಠಿಣ ಪ್ರಸಂಗದಲ್ಲಿಯೂ ತನ್ನ ಪತಿವ್ರತ ಧರ್ಮವನ್ನು ಕಾಪಾಡಿಕೊಳ್ಳುವವಳೇ ನಿಜವಾದ ಸ್ತ್ರೀ. ಅವಳೇ ಭಾರತದ ಆರ್ಯ ನಾರಿ. ಧರ್ಮದಿಂದ ತನ್ನ ಶೀಲವನ್ನು ಕಾಪಾಡಿಕೊಂಡರೆ ಸತ್ತಾಗ ಅವಳು ಸ್ವರ್ಗವನ್ನು ಸೇರುತ್ತಾಳೆ. ದೇವರೇ, ಈ ಕುತ್ತಿನಿಂದ ನನ್ನನ್ನು ಪಾರು ಮಾಡುತ್ತದೆ. ಈ ಅಬಲೆಯ ಮಾನವನ್ನು ಕಾಪಾಡು ದೇವ. ಈ ಅಬಲೆಯ ಮಾನವನ್ನು ಈ ಸಮುದಾಯದಲ್ಲಿ ನಿನ್ನನ್ನು ಯಾರು ರಕ್ಷಿಸಬೇಕು ಚೆನ್ನಾಗಿ ನೋಡಿದೆ. ಒಳ್ಳೆಯ ಮಾತಿನಿಂದ ಒಪ್ಪುವಿಯೋ ಅಥವಾ ಕುಂಡಿನ ಹೇತಿಗೆ ಒಪ್ಪದಿದ್ದರೆ ನಿನ್ನನ್ನು ಸುಟ್ಟು ನಿನ್ನ ಶವವನ್ನಾದರೂ ಮೋಹಿಸಿ ಮನೆಗೆ ಹೋಗುವೆ. ಪತಿವ್ರತಿಯಾಗಿರೋ ಸರಸ್ವತಿ ಪ್ರಾಣವನ್ನು ಕಾಪಾಡುವುದಕ್ಕಾಗಿ ನಿನ್ನಂಥ ಕರ್ಮ ಚಾಂಡರನಿಗೆ ತಕ್ಕ ಪಾಠವನ್ನ ಕಲಿಸೋದಕ್ಕಾಗಿ ಅದು
ಇಲ್ಲಿಗೆ ನಿಲ್ಲಬೇಕಾಗಿದೆ ಇಂಥ ಪಾಪಿ ಕಾಮುಕರ ವ್ಯಾಪಾರ. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ಕೊನೆಯಾಗಬೇಕಾಗಿದೆ ಸ್ತ್ರೀಯರ ವ್ಯಭಿಚಾರ. ಅಂದು ಅಂದು ನಿನ್ನ ಮೇಲೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸಿದ ಮಹಾಪಾಪಿ ನಾನು. ನೀನು ನೀನು ಮಹಾ ಸಾಧ್ವಿ. ನನ್ನ ತಪ್ಪನ್ನು ಕ್ಷಮಿಸಿಬಿಡು. ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಇದೆಂಥ ಹೃದಯ ವಿದ್ರಾವಕ ದೃಶ್ಯವನ್ನು ಕಂಡೆ ಈ ನನ್ನ ಕಣ್ಣುಗಳಿಂದ. ಪಾಪಿಗೆ ಪ್ರಾಯಶ್ಚಿತ್ತವಿಲ್ಲವೇ? ನನ್ನನ್ನು ಕ್ಷಮಿಸುತ್ತಾಯೇ. ಅರುಣ, ಅಯ್ಯೋ ಇದೇನಪ್ಪ ನಿನಗೆ ಎಂಥ ಸ್ಥಿತಿ ಬಂದಿತ್ತು. ಇರಲಿ, ಆಗುವುದೆಲ್ಲ ಆಗಿ ಹೋಗಿದೆ. ಎಲ್ಲರನ್ನು ಕಾಪಾಡುವುದಕ್ಕಾಗಿ ಆ ದೇವರು ಕಂಕಣ ಕಟ್ಟಿ ನಿಂತಿದ್ದಾನೆ. ಆ ದೇವರ ಮೇಲೆ ಭಾರ ಹಾಕಿ ನೀನು ಧರ್ಮದಿಂದ ನಡೆ. ಅಂದರೆ ನಿನಗೆ ಬಂದಿರುವ ಮಹಾರೋಗವು ದೂರಾಗಿ ಹೋಗುವುದು. ದೇವತೆಯಾದ ನಿನ್ನ ಮೇಲೆ ಅತ್ಯಾಚಾರ ಮಾಡಿದ ನನ್ನನ್ನು ಕ್ಷಮಿಸುತ್ತಾನೆ. ನನ್ನ ರೋಗವನ್ನು ಹೋಗ ಮಾಡಿತು ತಾಯಿ. ನನ್ನ ಪರಸ್ತ್ರೀಯರ ಮೇಲೆ ಬಲತ್ಕರಿಸುವಂತೆ ಕಾಣುತ್ತದೆ. ದಯವಿಟ್ಟು ಶಾಂತರಾಗಿರಿ ಸ್ವಾಮಿ. ಅವರಿಗೆ ಪಶ್ಚಾತ್ತಾಪದಿಂದಾಗಿ ಈಗ ಬುದ್ಧಿ ಬಂದಿದೆ. ಅವರ ಮೇಲೆ ಕೈ ಎತ್ತಬೇಡಿರಿ ಸ್ವಾಮಿ. ಈ ನಿಮ್ಮ ಪವಿತ್ರ ಪಾದಗಳನ್ನ ಕಂಡು ನಾನು ಧನ್ಯಳಾದೆ ಸ್ವಾಮಿ, ನಾನು ಧನ್ಯಳಾದೆ. ಯಾರು? ಸರಸ್ವತಿ ಅಲ್ಲಲ್ಲ, ಅಂದಿನ ಸರಸ್ವತಿ ಇಂದು ನೀನಲ್ಲ. ಮಳೆಯ ಹಿರಿಯ ಸೊಸೆಯಾಗಿ ಮೈದು ನನಗೆ ವಶಳಾಗಿ ಮಳಲಿಯ ಮೋಹರಿದು ಸತಿಯ ಸ್ವಭಾವ ತೊರೆದು ನಿಂತಿರುವೆ ನೀನೆಂದು ವಿನಯ ವಾಕ್ಯವ ಸುರಿಸಿ ಬಾಳಿನಲ್ಲಿ ವಿಷ ಬೆರೆಸಿ ಬಂದಿರುವ ಪತಿಯೆದುರಿಗೆ ಗರತಿ ನಾನೆಂಬ ಗುರುತು ಹೇಳಿದರೆ ಕೇಳುವರಾರು? ಈ ದಸ್ಯದಿಂದ ವಿಶ್ವಾಸ ಹುಟ್ಟಿದ ಮಣಕ್ಕಿ ಸೀತೆಯನ್ನು ಸಂಕಟಕ್ಕೆ ವೀಡ ಮಾಡಿದ ಶ್ರೀರಾಮಚಂದ್ರನು ಸರಿಯಾದ ಸಾಕ್ಷಿಗಳು ಬೇಕೇ ಈ ಸಂಗತಿಯನ್ನು ನಂಬುವುದಕ್ಕೆ, ಮತ್ತೆ ನಿನ್ನ ಕೈ ಹಿಡಿಯುವುದಕ್ಕೆ? ಸೋಹಣ, ಅಧಿಪತಿಯ ಧರ್ಮದಲ್ಲಿ ಹೊದ್ದು ಹಗಲಿರೋ ನಿನ್ನ ಹೆಂಡತಿಯು ಕಷ್ಟದಿಂದ ನಿನ್ನನ್ನು ಕಾಯುತ್ತಿರುವಾಗ ನಿಜವಾಗಿ ನಿನ್ನ ಹೆಂಡತಿಯು ಪತಿವ್ರತ ಶಿರೋಮಣಿ. ಆಕೆಯನ್ನು ಕೈ ಹಿಡಿದು ನೀನು ಚೆನ್ನಾಗಿ ಬಾಳೆ ಮಾಡು. ನಾನೇನು ಬರುತ್ತೇನೆ. ಸರಸ್ವತಿ, ನನ್ನ ರೋಗವನ್ನು ಹೋಗಲಾಡಿತು ತಾಯಿ. ಮೋಹನ, ನಿನ್ನ ಹೆಂಡತಿ ನಿಜವಾದ ಸತಿ ಸಾಧ್ವಿ. ನಂಬಿದವರಿಗೆ ಮೋಹ ಮಾಡಿ ಕೊನೆಗೆ ಮರಣವನ್ನ ಅಪ್ಪಿ ಈ ಪಾಪಿ ರಂಜನ ತಪ್ಪನ್ನು ಮನ್ನಿಸು. ಇದು ಅಲ್ಲಿ ಬಿದ್ದಿರುವ ಆ ಶವ ಸಾಧ್ವಿಯ ಮೇಲೆ ಸುಳ್ಳಿನ ಆರೋಪವನ್ನು ಹೊರಿಸಿ ವಿಧಿವೆಯಾಗಿ ವ್ಯಭಿಚಾರವನ್ನು ಮಾಡಿ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಹೊಂದಿದ ನಿನ್ನ ಮನ ತಂಗಿಯ ಲೀಲಾವತಿಯ ಸವ ಇನ್ನು
ಇನ್ನು ನಿಮಿಷಾರ್ಥದಲ್ಲಿ ನೀ ಕಾಣುವೆ ಈ ಪಾಪಿ ರಂಜನನ ಶವ. ಇವು ಎರಡರ ಶವಗಳನ್ನು ಸಂತೋಷದಿಂದ ದಹನ ಮಾಡು, ಇಷ್ಟೇ ನನ್ನ ಆಸೆ. ಪತಿರಥ ಶಿರೋಮಣಿಗೆ ಚಾರಿಣಿ ಎಂದು ಅಪವಾದ ಹೊರಿಸಿದ ಈ ಪಾಪಿಯ ತಪ್ಪನ್ನು ಕ್ಷಮಿಸು ಮೋಹನ, ಕ್ಷಮಿಸು. ಪತಿರಥ ಧರ್ಮದ ರಕ್ತವಾದ ಈ ಸರಸ್ವತಿ ದೇವಿಯ ಕೈ ಹಿಡಿದ ನೀನೇ ಧನ್ಯ. ಸತಿ ಸರಸ್ವತಿ ಎಂಬ ಸಚ್ಚರಿತ್ರ ಸಜೀವ ನಾಟಕವು ಅಚ್ಚಳಿಯದ ಅಜರಾಮರವಾಗಿ ನಮ್ಮಿರುವರ ಬಾಳು ಭರತ ಖಂಡದಲ್ಲಿ ಬಹುದಿನದ ಬಾಳಿ ಜಗತ್ತಿಗೆಲ್ಲ ಆದರ್ಶಪಾಯವಾಗಲಿ. ಇಂದಿನಿಂದ ಸಮಾಜದ ಪ್ರತಿಯೊಂದು ಜನರು ಪರಸ್ತ್ರೀ ಎಂದರೆ ಅಕ್ಕ ತಂಗಿ ತಾಯಿ ಸಮಾನನೆಂದು ತಿಳಿಯಲಿ. ನನಗಾದ ಪ್ರಾಯಶ್ಚಿತವನ್ನು ಕಣ್ಣಾರೆ ಕಂಡು ನನ್ನ ಬಾಂಧವರೆಲ್ಲ ಕಂಡಿರುವುದು ನೀತಿ ಧರ್ಮದಿಂದ ನಡೆಯಲಿ. ಇದುವೇ ನನ್ನ ಆಸೆ, ನನ್ನ ಆಸೆ. ಮೋಹನ, ನಿನ್ನ ಹೆಂಡತಿಯು ನಿಜವಾದ ಸತಿ ಸಾತ್ವೆ. ನಿಮ್ಮೆಲ್ಲರಿಗೂ ನನ್ನ ಕೊನೆಯ ನಮಸ್ಕಾರ. ಸರಸ್ವತಿ ದೇವಿಯು ನಿಜವಾದ ಪ್ರತಿರತಿ ಶಿರೋಮಣಿ, ಪ್ರತಿರತಿ ಶಿರೋಮಣಿ. ಸರಸ್ವತಿ, ಈ ಮೋಹನನ ಭಾವವನ್ನು ಬೆಳಗಿಸಲು ಬಂದ ಶ್ರೀದೇವಿ ಅವತಾರವನ್ನು ತಾಳಿದ ನೀನೇ ಸರಸ್ವತಿ. ನೀ ನಿನ್ನ ಗಂಡನ ಸರ್ವ ತಪ್ಪನ್ನು ಮನ್ನಿಸಿ. ಸ್ವಾಮಿ, ಹಾಗೆಲ್ಲ ಬೇಡರಿ. ನಾನು ಎಂದಿದ್ದರೋ ಈ ನಿಮ್ಮ ಪಾದದಾಸೆ. ನೀವು ಈ ಸರಸ್ವತಿಯ ಭಾಗ್ಯ ದೇವರು.